ಗೊರಕೆಯ ಸಮಸ್ಯೆಯಿಂದ ಆಗುವ ಪ್ರಾಬ್ಲಮ್ಮೇ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ. ಇದು ನಿಮಗೆ ತೊಂದರೆ ಉಂಟು ಮಾಡ್ತಿದೇನೋ ಇಲ್ವೋ ಅಂತ ನೋಡೋಕ್ಕೆ ಒಂದು ಪ್ರಾಮುಖ್ಯವಾಗಿ ಇರುವಂಥ ಟೆಸ್ಟೇ ಸ್ಲೀಪ್ ಸ್ಟಡಿ. ಇದರಲ್ಲಿ ತೊಂದರೆ ಇದ್ದರೆ ನಾವು ಇದನ್ನು ಸಿಂಪಲ್ ಆಗಿ ಟ್ರೀಟ್ ಮಾಡ್ಬೋದು. ನಿಮ್ಮ ಗೊರಕೆಯ ಸಮಸ್ಯೆ ಅಥವಾ ಸ್ನೋರಿಂಗ್ ಸಮಸ್ಯೆ ತುಂಬ ಲೌಡ್ ಆಗಿದ್ದು ಬೇರೆಯವರಿಗೆ ತೊಂದರೆ ಉಂಟು ಮಾಡ್ತಾ ಇದ್ದರೆ ಒಂದು ಸಿಂಪಲ್ ಆಗಿ ಡಿವೈಸ್ ಇದೆ, NIV ಅಂತ, ನಾನ್ ಇನ್ವೇಸಿವ್ ವೆಂಟಿಲೇಟರ್ ಅಂತ ಹೇಳ್ತೀವಿ. ಅದಕ್ಕೆ CPAP, ಕಂಟಿನ್ಯೂಯಸ್ ಪಾಸಿಟಿವ್ ಏರ್ವೇ ಪ್ರೆಷರ್. ಅದು ಕಂಟಿನ್ಯೂಸ್ ಆಗಿ ನಿಮ್ಮ ಕತ್ತಿಗೆ ಗಾಳಿಯನ್ನು ಕೊಟ್ಬಿಟ್ಟು ಏರ್ವೇನ ಓಪನ್ ಮಾಡಿಬಿಟ್ಟು ಗೊರಕೆಯ ಸಮಸ್ಯೆನ ಸ್ಟಾಪ್ ಮಾಡುತ್ತೆ. ಇದು ಬಿಟ್ಟು ನೀವು ನಿಮ್ಮ ವೇಟ್ ರಿಡಕ್ಷನ್, ಸಿಗ್ನಿಫಿಕೆಂಟ್ ವೇಟ್ ಲಾಸ್, ಅಂದರೆ ನೀವು 10% ಅಷ್ಟು ವೇಟ್ ಲಾಸ್ ಮಾಡಿದ್ರೆ ನೀವಿರುವ ತೂಕಕ್ಕಿಂತ ಡೆಫಿನೆಟ್ಲಾಗಿ ನಿಮ್ಮ ಸ್ನೋರಿಂಗ್ 50% ಅಷ್ಟು ಕಡಿಮೆ ಆಗೇ ಆಗುತ್ತೆ. ಮೂರನೇದಾಗಿ ನಿಮಗೆ ಏನು ಆನ್ಲೈನಲ್ಲಿ ಪ್ರಾಡಕ್ಟ್ಸ್ ಸಿಗುತ್ತೆ, ಬಾಯಿ ಹಾಕೊಡೋದು ಅಥವಾ ನಾಲ್ಗೆಯನ್ನು ಮುಂದೆ ತರೋದು, ಅವು ಅಷ್ಟೊಂದು ಏನು ಯೂಸ್ ಆಗೋದಿಲ್ಲ. ಬಟ್ ಸರ್ಜಿಕಲಿ ಏನಾದರೂ ಕರೆಕ್ಷನ್ ಮಾಡಿಸಿದರೆ, ಈಗ ಟಾನ್ಸಿಲ್ಸ್ ದೊಡ್ಡದಾಗಿತ್ತು, ಯುವಿಲಾ ಅಂತ ಹೇಳ್ತೀವಿ, ಕಿರುನಾಲ್ಕೆ ದೊಡ್ಡದಾಗಿತ್ತು, ಅದನ್ನು ಸರಿಪಡಿಸೋದ್ರಿಂದ ನಿಮಗೆ ಗೊರಕೆಯ ಸಮಸ್ಯೆ ಸರಿ ಹೋಗುತ್ತೆ.